ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಶೋಭಾ. ನಾನು ಕತೆ ಹೇಳುತ್ತೇನೆ. ಕತೆ ಹೆಸರು ಕಾಗೆ ಮತ್ತು ಕೋಗಿಲೆ. ಒಂದಾನೊಂದು ಕಾಡಿನಲ್ಲಿ ಕಪ್ಪು ಕಾಗೆ ವಾಸವಾಗಿತ್ತು. ಆ ಕಾಗೆ ಬಹಳ ಒಳ್ಳೆಯ ಗುಣವನ್ನು ಹೊಂದಿತ್ತು ಮತ್ತು ಅದರ ಧ್ವನಿ ಕೇಳಿದರೆ ಯಾರಿಗೂ ಆಗುತ್ತಿರಲಿಲ್ಲ. ಇದರೊಂದಿಗೆ ಯಾರು ಅದರ ಜೊತೆ ಗೆಳೆತನವನ್ನು ಮಾಡುತ್ತಿರಲಿಲ್ಲ. ಹಾಗಾಗಿ ಅದು ತುಂಬಾ ಬೇಸರದಿಂದ ಇತ್ತು. ಒಂದು ದಿನ ನಿರ್ಧಾರಕ್ಕೆ ಬಂದಿತ್ತು. ಅದೇನಪ್ಪ ಅಂದ್ರೆ, ಇನ್ನು ಮುಂದೆ ನಾನಿಲ್ಲಿರುವುದು ಬೇಡ, ಬೇರಾದರೂ ಎಲ್ಲೋ ವಾಸ ಮಾಡೋಣ ಎಂದುಕೊಂಡಿತು. ಆಗ ಆ ಕಾಡಿಗೆ ಕೈ ಮುಗಿದು ಹಾರಿ ಹೋಯಿತು. ಒಂದು ಸುಂದರವಾದ ದಾರಿಯಲ್ಲಿ ದೊಡ್ಡ ಆಲದ ಮರವನ್ನು ನೋಡಿತು. ಆಗ ಆ ಮರದ ಹತ್ತಿರ ಹೋಗಿ, ಮರವೇ ನಾನು ನಿನ್ನಲ್ಲಿ ವಾಸ ಮಾಡಬಹುದೇ ಎಂದು ಹೇಳಿತು. ಆಗ ಅದಕ್ಕೆ ಆ ಮರವು, ನೀನು ನನ್ನಲ್ಲಿ ವಾಸ ಮಾಡಬಹುದು ಎಂದು ಹೇಳಿತು. ಆಗ ಕಾಗೆ ಸಂತೋಷದಿಂದ ಅಲ್ಲಿ ವಾಸ ಮಾಡುತ್ತಾ ಇತ್ತು. ಹೀಗೆ ಕೆಲವು ದಿನಗಳು ಕಳೆದವು. ಅದಕ್ಕೆ ತುಂಬಾ ಬೇಸರವಾಯಿತು, ಗೆಳೆಯರಿಲ್ಲದೆ. ಒಂದು ದಿನ ಕೋಗಿಲೆ ಮರಿಗಳನ್ನು ಕರೆದುಕೊಂಡು ಬಂದಿತು. ಆ ಕೋಗಿಲೆ, ಈ ಆಲದ ಮರದಲ್ಲಿ ಯಾರೂ ಇಲ್ಲ, ನಾನು ಮತ್ತು ನನ್ನ ಮರಿಗಳು ಸಂತೋಷದಿಂದ ಜೀವನವನ್ನು ಸಾಗಿಸಬಹುದು ಎಂದುಕೊಂಡಿತು. ಆಗ ಇಲ್ಲಿರುವ ಒಂದು ಕಾಗೆಯನ್ನು ನೋಡಿತು. ನೋಡಿದ ನಂತರ ಅಸಹ್ಯವನ್ನು ಪಟ್ಟುಕೊಂಡಿತು. ಆಗ ಈ ಕಾಗೆಯು ಆ ಕೋಗಿಲೆಯನ್ನು ನೋಡಿತು. ಕೋಗಿಲೆ, ಬಾ ನನ್ನ ಜೊತೆ. ಈ ಆಲದ ಮರದಲ್ಲಿ ಬಹಳ ಜಾಗವಿದೆ. ನೀನು ಮತ್ತು ನಿನ್ನ ಮರಿಗಳು ಸಂತೋಷದಿಂದ ಇರಬಹುದು. ಮತ್ತು ನನಗೆ ಗೆಳೆಯರು ಇದ್ದಿರಲಿಲ್ಲ, ನೀನು ಬಂದಾಗ ನನಗೆ ಗೆಳೆಯರು ಆದರು ಎಂದು ಸಂತೋಷದಿಂದ ಹೇಳಿತು. ಅದಕ್ಕೆ ಕೋಪಗೊಂಡ ಕೋಗಿಲೆಯು, ಏನಂದೆ? ನಾನು ನೀನು ಗೆಳೆಯರಾಗೋಣವೇ? ಇದು ಎಂದಿಗೂ ಸಾಧ್ಯವಿಲ್ಲ. ನಿನ್ನ ಬಣ್ಣ ಹೆಚ್ಚು ಕಪ್ಪು, ಅಲ್ಲದೆ ನಿನ್ನ ಕರ್ಕಶವಾದ ಕ್ರಾ ಧ್ವನಿಯು ಕೇಳಲು ಯಾರಾದರೂ ಇಷ್ಟಪಡುತ್ತಾರಾ ಎಂದು ಕಾಗೆಗೆ ಹೀಯಾಳಿಸಿತು. ಪಾಪ ಕಾಗೆ ನಿರಾಶೆಯಿಂದ ತನ್ನ ಗೂಡಿಗೆ ಮರಳಿತು. ಹೀಗೆ ಕೆಲವು ದಿನಗಳು ಕಳೆದವು. ಮಳೆಗಾಲ ಪ್ರಾರಂಭವಾಯಿತು. ಆಗ ಆಲದ ಮರದ ಪೊಟರೆಯಲ್ಲಿ ಕೋಗಿಲೆ ಮತ್ತು ಕೋಗಿಲೆ ಮರಿಗಳು ನಡುಗುತ್ತಾ ಉಪವಾಸದಿಂದ ಕುಳಿತಿದ್ದವು. ಆದರೆ ಇಲ್ಲಿ ಕಾಗೆ ಧೈರ್ಯಶಾಲಿ. ಸುರಿಯುವ ಮಳೆಯಲ್ಲೂ ಅಂಜದೆ ಅಲದಾಡಿ ಆಹಾರ ತಿಂದಿತು. ಆಹಾರ ತಿನ್ನುವಾಗ ಕೋಗಿಲೆಯೊಂದು ನೆನಪಾಯಿತು. ಕೂಡಲೇ ಕೋಗಿಲೆ ಹತ್ತಿರ ಹೋಗಿ, ಕೋಗಿಲೆ, ಆಹಾರ ತೆಗೆದುಕೋ, ತಿನ್ನು, ಉಪವಾಸದಿಂದಿರುವುದು ಸರಿಯಲ್ಲ ಎಂದಿತು. ಆಹಾರ ತಿಂದ ಕೋಗಿಲೆಯ ಹಸಿವು ದೂರವಾಯಿತು. ಕೂಡಲೇ ಕಾಗೆಯ ಹತ್ತಿರ ಹೋಗಿ, ನನ್ನನ್ನು ಕ್ಷಮಿಸು, ನಾನು ಎಷ್ಟು ನಿಂದಿಸಿದರೂ ಕೂಡ ನೀನು ನನ್ನನ್ನು ಮರೆಯಲಿಲ್ಲ, ಉಪಕಾರವಾಯಿತು. ಇನ್ನು ಮುಂದೆ ನಾವಿಬ್ಬರು ಗೆಳೆಯರಾಗಿ ಇರೋಣ ಎಂದು ಸಂತೋಷದಿಂದ ಹೇಳಿತು. ಅಂದಿನಿಂದ ಕಾಗೆ ಮತ್ತು ಕೋಗಿಲೆ ಸಂತೋಷದಿಂದ ಇದ್ದವು. ಈ ಕಥೆಯ ನೀತಿ, ಯಾರನ್ನೂ ಕೀಳಾಗಿ ಕಾಣಬಾರದು ಮತ್ತು ಗುಣ ನೋಡಿ ಗೆಳೆತನ ಮಾಡಬಾರದು. ಮುಖ